ನಿಮಗಾಗಿ ಕಾಳಜಿ ವಹಿಸುವವರನ್ನ ಯಾವುದೇ ಕಾರಣಕ್ಕೂ ದೂರ ಮಾಡಬೇಡಿ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನೂ ಕೂಡ ತನಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಈ ತಪ್ಪನ್ನು ಮಾಡೇ ಮಾಡಿರ್ತಾನೆ. ನೋಡಿ, ನಮ್ಮೆಲ್ಲರ ಬದುಕಲ್ಲಿ ನಾವು ಹಲವಾರು ತಪ್ಪುಗಳನ್ನು ಮಾಡ್ತಾ ಬರ್ತೀವಿ. ಅದರಲ್ಲಿ ಬಹಳ ಮುಖ್ಯವಾಗಿ ನಮ್ಮನ್ನೇ ಪ್ರಪಂಚ ಅಂದುಕೊಂಡು ನಮ್ಮ ಬಗ್ಗೆ ಕಾಳಜಿ ವಹಿಸೋರನ್ನ ಕಾರಣವಿಲ್ಲದೆ ದೂರ ಮಾಡೋದು. ನನಗನ್ನಿಸುತ್ತೆ ಇದು ಒಂದು ರೀತಿ ಆ ದೇವರು ಮನುಷ್ಯನಿಗೆ ಕೊಟ್ಟಿರುವ ಶಾಪ ಅನಿಸುತ್ತೆ. ಪ್ರತಿಯೊಬ್ಬ ಮನುಷ್ಯನೂ ಅಷ್ಟೇ, ಯಾವುದಾದ್ರೂ ಒಂದು ವಿಷಯದಲ್ಲಿ ಈ ತಪ್ಪನ್ನು ಮಾಡ್ತಾ ಬರ್ತಾನೆ. ಅದೇನೆಂದರೆ, ಇವನನ್ನು ಅಥವಾ ಇವಳನ್ನು ಇಷ್ಟಪಟ್ಟು ಬರುವ ಜೀವವನ್ನು ಕಡೆಗಣಿಸಿ, ದೂರವಿರಿಸಿ, ಇವರಿಗೆ ಒಲಿಯದ, ಇವರನ್ನು ಇಷ್ಟಪಡದ ಇನ್ನೊಂದು ಯಾವುದೋ ಜೀವವನ್ನು ಒಲಿಸಿಕೊಳ್ಳುವುದಕ್ಕೆ ಮನುಷ್ಯ ಸತತವಾಗಿ ಪ್ರಯತ್ನ ಮಾಡ್ತಾ ಇರ್ತಾನೆ. ಒಟ್ಟಿನಲ್ಲಿ ಇವನು ಇಷ್ಟಪಡುವ ಜೀವ ಇವನನ್ನು ಇಷ್ಟಪಡೋದಿಲ್ಲ, ಇವನನ್ನು ಇಷ್ಟಪಡುವ ಜೀವವನ್ನು ಇವನಿಷ್ಟಪಡೋದಿಲ್ಲ. ಅದು ವ್ಯಕ್ತಿಯಾಗಿರ್ಬೋದು ಅಥವಾ ಪ್ರೀತಿಯಾಗಿರ್ಬೋದು. ಸ್ನೇಹಿತರೆ, ಒಂದು ಮಾತು ನೆನಪಿರಲಿ, ಈ ಮಾತು ಕೇವಲ ಹುಡುಗ ಹುಡುಗಿಯ ಪ್ರೀತಿಗೆ ಮಾತ್ರ ಸೀಮಿತವಾಗಬಾರ್ದು. ಸಾಮಾನ್ಯರ ಜೀವನದಲ್ಲೂ ಹೇಗೆ, ದಿನನಿತ್ಯದ ಬದುಕಲ್ಲೂ ಹೇಗೆ, ಕಲ್ಲುಗಳನ್ನು ಆಯ್ದುಕೊಳ್ಳುವ ಭಾರದಲ್ಲಿ ವಜ್ರಗಳ ಕಡೆ ಗಮನವನ್ನೇ ಕೊಟ್ಟಿರೋದಿಲ್ಲ. ಹಾಗಾಗಿ ಸ್ನೇಹಿತರೆ, ಜೀವನದಲ್ಲಿ ನೆಮ್ಮದಿಯ ಬದುಕು ಬೇಕು ಅನ್ನೋದಾದರೆ ನನ್ನ ಈ ಮಾತನ್ನು ನೆನ್ಪಿಟ್ಕೊಳ್ಳಿ. ನಾವಾಗಿ ಮೇಲೆ ಬಿದ್ದು ಯಾರ ಪ್ರೀತಿಗೂ ಭಿಕ್ಷೆ ಬೇಡಬಾರ್ದು. ಹಾಗೆ ನಮ್ಮನ್ನು ಪ್ರೀತಿಸೋ ಜೀವಗಳನ್ನು ಯಾವುದೇ ಕಾರಣಕ್ಕೂ ಕಡೆಗಣಿಸಬಾರ್ದು. ಯಾಕಂದರೆ ನಾವು ಇಷ್ಟಪಡೋದಕ್ಕಿಂತ ನಮ್ಮನ್ನು ಅತಿಯಾಗಿ ಇಷ್ಟಪಡುವವರ ಪ್ರೀತಿನ ಯಾವತ್ತೂ ಕಳ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಒಮ್ಮೆ ಯಾವತ್ತೂ ಒಂದು ದಿನ ಆ ಪಶ್ಚಾತ್ತಾಪ ಖಂಡಿತ ನಮ್ಮನ್ನು ಕಾಡುತ್ತೆ. ನೆನಪಿರಲಿ, ಒಮ್ಮೆ ಅಂಥ ಪ್ರೀತಿನ ಕಳೆದುಕೊಂಡ್ರೆ ಮತ್ತೆ ಆ ಪ್ರೀತಿ ಸಿಗೋದಿಲ್ಲ. ಸ್ನೇಹಿತರೆ, ಹಾಗಾದರೆ ಈ ಕ್ಷಣವೇ ಯೋಚನೆ ಮಾಡಿ, ನಿಮ್ಮ ಬದುಕಲ್ಲಿ ಯಾರನ್ನು ಪ್ರೀತಿ ಮಾಡ್ತಾ ಇದ್ದೀರಾ, ಯಾರನ್ನು ಕಡೆಗಣಿಸ್ತಾ ಇದ್ದೀರಾ, ಯಾರ ಪ್ರೀತಿಗೆ ಭಿಕ್ಷೆ ಬೇಡ್ತಾ ಇದ್ದೀರಾ, ಯಾರ ಅತಿಯಾದ ಪ್ರೀತಿನ ನೀವು ದೂರ ಮಾಡ್ತಾ ಇದ್ದೀರಾ? ಯಾಕಂದರೆ ನಿಮ್ಮ ಬದುಕಿನ ಬಗ್ಗೆ ನನಗಿಂತ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ನೆನಪಿರಲಿ, ನಿಮಗಾಗಿ ಕಾಳಜಿ ವಹಿಸೋರನ್ನು ಯಾವತ್ತೂ ದೂರ ಮಾಡ್ಕೊಂಬಿಡಿ. ಯಾಕಂದರೆ ಅದರ ಬೆಲೆ ತಿಳಿಯೋದು ಸ್ವಲ್ಪ ತಡವಾಗ್ಬೋದು, ಆದರೆ ಬೆಲೆ ತಿಳಿಯೋ ಹೊತ್ತಿಗೆ ಆ ಜೀವಗಳೇ ನಮ್ಮಿಂದ ದೂರ ಹೋಗಿರ್ತವೆ. ನಮಸ್ಕಾರ. ಇಂತಿ ನಿಮ್ಮ ಸೋನು ಶ್ರೀನಿವಾಸ್.